ಸ್ಟೂಡೆಂಟ್ಸ್ ಫಿಫ್ತ್ ಸೆಮಿಸ್ಟರ್ ಕಾಸ್ಟಿಂಗ್ ಮೆಥಡ್ಸ್ ಅಲ್ಲಿ ಕಾಂಟ್ರಾಕ್ಟ್ ಕಾಸ್ಟಿಂಗ್ ಅಲ್ಲಿ ಒಂದು ಸಿಕ್ಸ್ ಮಾರ್ಕ್ಸ್ ಕ್ವಶನ್ ಇದೆ. ಕ್ವಶನ್ ನಂಬರ್ ತ್ರೀ, ಕ್ವಶನ್ ನಂಬರ್ ತ್ರೀ. ಫಸ್ಟ್ ಕ್ವಶನ್ ಓದ್ಬಿಡೋಣ. ದ ಫಾಲೋಯಿಂಗ್ ಈಸ್ ದ ಇನ್ಫಾರ್ಮೇಶನ್ ರಿಲೇಟಿಂಗ್ ಟು ಎ ಕಾಂಟ್ರಾಕ್ಟ್ ಅಕೌಂಟ್. ಸಿಗ್ಲಿ ಬಿಡಪ್ಪ, 2015 ಕ್ವಶನ್ ಪೇಪರ್ ಫಿಫ್ಟೀನ್ ಅಮ್ಮ. ಯಾಕೆ ನೀವು ಫಿಫ್ಟೀನ್ ಹುಡ್ಕಕ್ ಬರೋದ ಅಂದ್ರೆ ಹೆಂಗೆ? ಫಿಫ್ಟೀನ್ ಇದೆ ನೋಡಿ. ಸೊ ದ ಫಾಲೋಯಿಂಗ್ ಈಸ್ ಅ ಇನ್ಫಾರ್ಮೇಶನ್ ರಿಲೇಟಿಂಗ್ ಟು ಕಾಂಟ್ರಾಕ್ಟ್ ಅಕೌಂಟ್. ಕಾಂಟ್ರಾಕ್ಟ್ ಪ್ರೈಸ್ ಎಷ್ಟಂತೆ? 6 lakh rupees. ರಾ ಮೆಟೀರಿಯಲ್ಸ್, ವೇಜಸ್, ಸಬ್ ಕಾಂಟ್ರಾಕ್ಟ್ ಕಾಸ್ಟ್, ಪ್ಲಾಂಟ್, ಮೆಟೀರಿಯಲ್ ಟ್ರಾನ್ಸ್ಪೋರ್ಟ್ ಟು ಅದರ್ ಕಾಂಟ್ರಾಕ್ಟ್, ಜನರಲ್ ಎಕ್ಸ್ಪೆನ್ಸಸ್. ಆಸ್ ಆನ್ 31st March 2015, ಕ್ಯಾಶ್ ರಿಸೀವ್ 2,40,000, ಬೀಂಗ್ 80% ಆಫ್ ವರ್ಕ್ ಸರ್ಟಿಫೈಡ್. ದ ವ್ಯಾಲ್ಯೂ ಆಫ್ ಅನ್ಯೂಸ್ಡ್ ಮೆಟೀರಿಯಲ್ಸ್ ಅಟ್ ಸೈಟ್ ಅಮೌಂಟ್ ಇಟ್ ರುಪೀಸ್ 18,000. ಪ್ಲಾಂಟ್ ಇಸ್ ಟು ಬಿ ಡಿಪ್ರಿಸಿಯೇಟೆಡ್ ಅಟ್ 20%. ಪ್ರಿಪೇರ್ ಕಾಂಟ್ರಾಕ್ಟ್ ಅಕೌಂಟ್ ಅಂತ ಹೇಳಿದ ಕರೆಕ್ಟಾ? ಈಗ ಫಸ್ಟ್ ಕಾಂಟ್ರಾಕ್ಟ್ ಅಕೌಂಟ್ ಒಂದು ಮಾಡ್ಬಿಡೋಣ, ಆಮೇಲಿಂದ ಏನಾದ್ರೂ ಕ್ಯಾಲ್ಕುಲೇಷನ್ಸ್ ಏನಾದ್ರು ಇದ್ರೆ ನೋಡೋಣ. ಕಾಂಟ್ರಾಕ್ಟ್ ಅಕೌಂಟ್ ಓಕೆನಾ? ಈಗ ಫಸ್ಟ್ ನಾವು ಏನ್ ನೋಡ್ಬೇಕು ಅಂದ್ರೆ ನೋಡಿ, ಕಾಂಟ್ರಾಕ್ಟ್ ಅಕೌಂಟ್ ಯಾರೋ ಒಬ್ರು ಕಾಮೆಂಟ್ ಅಲ್ಲಿ ಕೇಳಿದ್ರು, ಕಾಂಟ್ರಾಕ್ಟ್ ಅಕೌಂಟ್ ರಿಯಲ್ ಅಕೌಂಟ್ ಅಲ್ಲ ಸರ್, ಎಲ್ಲ ಅಸೆಟ್ಸ್ ಎಲ್ಲ ತಗೋತಾ ಇಲ್ಲ ಅಂತ ಹೇಳಿ. ನೋಡಿ, ಒಂದು ಕಾಂಟ್ರಾಕ್ಟ್ ನಡೆಸಬೇಕಾದ್ರೆ ಹೌದಾ, ಆ ಕಾಂಟ್ರಾಕ್ಟ್ ಕಂಪ್ಲೀಟ್ ಆಗ್ಬೇಕು ಅಂದ್ರೆ, ಒಂದು ಕನ್ಸ್ಟ್ರಕ್ಷನ್ ಕಾಂಟ್ರಾಕ್ಟ್ ಕಂಪ್ಲೀಟ್ ಆಗ್ಬೇಕು ಅಂದ್ರೆ ನಮ್ಗೆ ಏನೇನ್ ಬೇಕು ಅಂದ್ರೆ, ಮೆಟೀರಿಯಲ್ಸ್ ಬೇಕಾಗುತ್ತೆ, ಅದನ್ನೇ ರಾ ಮೆಟೀರಿಯಲ್ಸ್ ಅಂತ ಬೇಕಾದ್ರೆ ಕರಿಬಹುದು. ಕರೆಕ್ಟಾ? ರಾ ಮೆಟೀರಿಯಲ್ಸ್ ಎಷ್ಟಿದೆ? 1,20,000 ಇದೆ. ಹಾಗೆ ಲೇಬರ್ ಅಥವಾ ವೇಜಸ್ ಎಷ್ಟು ಕೊಟ್ಟಿದ್ದಾರೆ? 1,60,000 rupees ಕೊಟ್ಟಿದ್ದಾರೆ. ಹಾಗೆ ಸಬ್ ಕಾಂಟ್ರಾಕ್ಟ್ ಕಾಸ್ಟ್ ಅಂತ ಹೇಳಿ, ಸಬ್ ಕಾಂಟ್ರಾಕ್ಟ್ ಕಾಸ್ಟ್ ನಾನು ಹೇಳಿದ್ದೀನಿ ಇದ್ರ ಬಗ್ಗೆ ಕೂಡ ಏನದು. 1 lakh ಐ ಮೀನ್ ಸಬ್ ಕಾಂಟ್ರಾಕ್ಟ್ ಕಾಸ್ಟ್ ಅಂದ್ರೆ ಏನು? ಈಗ ನಾನು ಬಿಲ್ಡಿಂಗ್ ಕಾಂಟ್ರಾಕ್ಟ್ ಒಪ್ಕೊಂಡಿದ್ದೀನಿ, ಅದರಲ್ಲಿ ಎಲೆಕ್ಟ್ರಿಕ್ ಕೆಲಸ ಮಾಡಬೇಕು ಅಂದ್ರೆ ಇನ್ನೊಬ್ಬ ಕಾಂಟ್ರಾಕ್ಟರ್ ಗೆ ಅಪಾಯಿಂಟ್ಮೆಂಟ್ ಮಾಡಿ ಅವ್ನಿಗೆ ಒಂದು 5,000 rupees ಕೆಲಸ ಕೊಟ್ಟಿದ್ದೀನಿ. ಅವನು ಅವನ ಕೆಲಸ ಕಂಪ್ಲೀಟ್ ಮಾಡಿದ್ದಾನೆ, 5,000 rupees ನನ್ನ ದುಡ್ಡನ್ನ ಕೊಟ್ಟಿದ್ದೀನಿ, ಅದು ನನಗೆ ಎಕ್ಸ್ಪೆನ್ಸಸ್ ಆಗುತ್ತೆ. ಪ್ಲಾಂಟ್ ಎಷ್ಟಿದೆ ಅಂತ? 20,000 rupees ಅಷ್ಟು ಪ್ಲಾಂಟ್ ಅನ್ನ ಹಾಕಿದ್ದೀನಿ. ಹಾಗೆ ಮೆಟೀರಿಯಲ್ 1,20,000 ಇತ್ತಲ್ವಾ, ಈ 1,20,000 ಮೆಟೀರಿಯಲ್ ಅಲ್ಲಿ ಸುಮಾರು 2,000 rupees ಅಷ್ಟು ಮೆಟೀರಿಯಲ್ ನ ಬೇರೆ ಕಾಂಟ್ರಾಕ್ಟ್ ಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಹಾಗಾದ್ರೆ ನಾನು ಮೆಟೀರಿಯಲ್ 1,20,000 ಯೂಸ್ ಮಾಡಿರ್ತೀನ? ಇಲ್ಲ, ಬೇರೆ ಕಡೆ ಕಳಿಸಿರೋದ್ರಿಂದ ಈ ಕಾಂಟ್ರಾಕ್ಟ್ ಅಲ್ಲಿ ನನಗೆ 1,20,000 ಆಗಿರಲ್ಲ. ಅದಕ್ಕೆ ಮೆಟೀರಿಯಲ್ಸ್ ಟ್ರಾನ್ಸ್ಫರ್ ಟು ಅದರ್ ಕಾಂಟ್ರಾಕ್ಟ್ ಎಷ್ಟಂತೆ? 2,000 rupees ಇದೆ. ನೆಕ್ಸ್ಟ್ ಜನರಲ್ ಎಕ್ಸ್ಪೆನ್ಸಸ್ ಇದೆಯಂತೆ. ಜನರಲ್ ಎಕ್ಸ್ಪೆನ್ಸಸ್ 7,600 rupees ಜನರಲ್ ಎಕ್ಸ್ಪೆನ್ಸಸ್ ಇದೆ. ಇಷ್ಟು ಪ್ರಾಬ್ಲಮ್ ಅಲ್ಲಿ ಇರ್ತಕ್ಕಂಥ ಪಾಯಿಂಟ್. ಅಡ್ಜಸ್ಟ್ಮೆಂಟ್ ಅಲ್ಲಿ ಏನ್ ಹೇಳಿದ್ದಾನೆ ಅಂದ್ರೆ ನೋಡಿ, ಕ್ಯಾಶ್ ರಿಸೀವ್ಡ್ 2,40,000 rupees, ಇದು 80% ಆಫ್ ವರ್ಕ್ ಸರ್ಟಿಫೈಡ್ ಅಂತ ಹೇಳಿದ. ಇಲ್ಲಿ ನೋಡ್ಬೇಕು, ಬೋರ್ಡ್ ನೋಡ್ಬೇಕು, ಕ್ವಶನ್ ಎಲ್ಲ ಆಮೇಲೆ ಓದಿ ಓಕೆನಾ? ನೋಡಿ, 2,40,000 ಕ್ಯಾಶ್ ರಿಸೀವ್ಡ್, ದಿಸ್ ಈಸ್ 80% ಆಫ್ ಏನೋ ವರ್ಕ್ ಸರ್ಟಿಫೈಡ್ ಅಂದ್ರೆ ನೋಡಿ, 100 rupees ವರ್ಕ್ ಸರ್ಟಿಫೈಡ್ ಇದ್ದಾಗ, 100 rupees ವರ್ಕ್ ಸರ್ಟಿಫೈಡ್ ಇದ್ದಾಗ 80 rupees ಅಷ್ಟು ಕ್ಯಾಶ್ ಕೊಡ್ತಾ ಇದ್ದಾರೆ ಹೌದಾ? ಈಗ ಏನೇ ಇಲ್ಲ, ನೀವು ಈ ತರ ಕ್ರಾಸ್ ಮಲ್ಟಿಪ್ಲೈ ಮಾಡ್ಕೊಳ್ಳಿ ಸಾಕು. ಕ್ರಾಸ್ ಮಲ್ಟಿಪ್ಲೈ ಮಾಡ್ಕೊಂಡ್ರೆ 2,40,000 / 80 × 100 ಆಗುತ್ತೆ ಕರೆಕ್ಟಾ? ಆಗ ಎಷ್ಟು ಬರುತ್ತೆ? 3 lakh rupees ಬರುತ್ತೆ. ಇದನ್ನ ಏನಂತ ಹೇಳ್ತೀವಿ? ವರ್ಕ್ ಸರ್ಟಿಫೈಡ್ ಅಂತ ಹೇಳ್ತೀವಿ ಕರೆಕ್ಟಾ? ಸೊ ಹಾಗಾದ್ರೆ ವರ್ಕ್ ಸರ್ಟಿಫೈಡ್ ಅದು ಯಾವ ಅಂಡರ್ ಅಲ್ಲಿ ಬರುತ್ತೆ? ವರ್ಕ್ ಇನ್ ಪ್ರೋಗ್ರೆಸ್ ಅಲ್ಲಿ ಬರುತ್ತೆ. ಸೊ ವರ್ಕ್ ಸರ್ಟಿಫೈಡ್ ಬಂದು 3 lakh rupees ಇದೆ ಹೌದಾ? ಈಗ ಇನ್ನೇನ್ ಕೊಟ್ಟಿದ್ದಾರೆ? ದಿ ವ್ಯಾಲ್ಯೂ ಆಫ್ ಅನ್ಯೂಸ್ಡ್ ಮೆಟೀರಿಯಲ್ ಅಂತ ಹೇಳ್ತಾ ಇದ್ದಾರೆ. ಅನ್ಯೂಸ್ಡ್ ಮೆಟೀರಿಯಲ್ ಅಟ್ ಸೈಟ್ ಎಷ್ಟ್ ಅಮೌಂಟ್? 18,000 ಅಂತ ಹೇಳ್ತಾ ಇದ್ದಾರೆ ಕರೆಕ್ಟಾ? ಹಾಗೆ ಪ್ಲಾಂಟ್ 20,000 rupees ಪ್ಲಾಂಟ್ ಹಾಕಿದ್ವಿ, ಒಂದು ವರ್ಷಕ್ಕೆ ಡಿಪ್ರಿಸಿಯೇಷನ್ ಎಷ್ಟಾಗುತ್ತಂತೆ? 20% ಆಗುತ್ತಂತೆ. ಹಾಗಾದ್ರೆ ಪ್ಲಾಂಟ್
ಬಿಗಿನಿಂಗ್ ಅಲ್ಲಿ 20,000 ಇದ್ರೆ ಎಂಡಿಂಗ್ ಅಲ್ಲಿ ಅದರ ಬೆಲೆ 20,000 ಇರುತ್ತಾ ಇರೋದಿಲ್ಲ ಎಷ್ಟು ಕಡಿಮೆ ಆಗುತ್ತೆ 20% ಕಡಿಮೆ ಆಗುತ್ತೆ 20,000 ಮೇಲೆ 20% ಅಂದ್ರೆ ಎಷ್ಟು ಬರುತ್ತೆ 4,000 ಬರುತ್ತೆ ಹಾಗಾದ್ರೆ ಪ್ಲಾಂಟ್ ಅಟ್ ಎಂಡ್ ನಮ್ಮತ್ರ ಬಿಗಿನಿಂಗ್ ಅಲ್ಲಿ 20 ಇತ್ತು 20,000 ಅದರಲ್ಲಿ 20% ಡಿಪ್ರಿಸಿಯೇಷನ್ ಹಾಕಿದ್ರೆ 4,000 ಅಲ್ಲಿಗೆ ಎಂಡಿಂಗ್ ಅಲ್ಲಿ ಎಷ್ಟು ಇರುತ್ತೆ 16,000 ರೂಪೀಸ್ ಇರುತ್ತೆ ಕರೆಕ್ಟಾ ಇದು ಬಿಟ್ಟು ಇನ್ನೇನಾದರೂ ಇದೆಯಾ ಅಂತ ಹೇಳಿದ್ರೆ ನಿಜವಾಗ್ಲೂ ಇನ್ನೇನು ಇಲ್ಲ ಕರೆಕ್ಟಾ ಈಗ ನಾವೇನ್ ಮಾಡಬೇಕು ಅಂತ ಹೇಳಿದ್ರೆ ವಿ ಹ್ಯಾವ್ ಟು ಚೆಕ್ ದ ಟೋಟಲ್ಸ್ ಯಾವ ಕಡೆ ಜಾಸ್ತಿ ಇದೆ ಯಾವ ಕಡೆ ಜಾಸ್ತಿ ಇದೆ ನೋಡಿ ಇಲ್ಲಿ 280 3 ಇಲ್ಲಿ 3 ಚಿಲ್ಲರೆ ಬರ್ತಾ ಇದೆ 3 12 600 ಬರ್ತಾ ಇದೆ ಈ ಕಡೆ ನೋಡಿದ್ರೆ ಜಾಸ್ತಿ ಬರ್ತಾ ಇದೆ ಕರೆಕ್ಟಾ ಹಾಗಾದ್ರೆ ಎಷ್ಟು ಜಾಸ್ತಿ ಬರ್ತಾ ಇದೆ ಅಂತ ಹೇಳಿದ್ರೆ 16,136,000 ಬರ್ತಾ ಇದೆ ಕರೆಕ್ಟಾ ಹಾಗಾದ್ರೆ ನೋಷನಲ್ ಪ್ರಾಫಿಟ್ ಅಂತಾನೆ ಕರೀಬೇಕು ಕಾರಣ ಏನು ಅಂದ್ರೆ ಕಾಂಟ್ರಾಕ್ಟ್ ಪ್ರೈಸ್ ಬಂದು 6,00,000 ರೂಪಾಯಿ ಕರೆಕ್ಟಾ ವರ್ಕ್ ಕಂಪ್ಲೀಟ್ ಆಗಿರೋದು ಎಷ್ಟು 3,00,000 ಅರ್ಧಾನೆ ಕಂಪ್ಲೀಟ್ ಆಗಿರೋದು ಅದಕ್ಕೆ ನಾವು ನೆಟ್ ಪ್ರಾಫಿಟ್ ಅಂತ ಕರೆಯೋ ಹಾಗೆ ಇಲ್ಲ ಈಗ ಎಷ್ಟು ಡಿಫರೆನ್ಸ್ ಬರುತ್ತೆ ನೋಡಿ 23,400 ರೂಪೀಸ್ ಅಷ್ಟು ಬರ್ತಾ ಇದೆ ಕರೆಕ್ಟಾ ಈ ನೋಷನಲ್ ಪ್ರಾಫಿಟ್ ನ ನಾವು ಏನ್ ಮಾಡ್ಬೇಕು ಇಲ್ಲಿ ಬ್ರಾಡ್ ಡೌನ್ ಮಾಡ್ಕೋಣ ನೋಷನಲ್ ಪ್ರಾಫಿಟ್ ಬ್ರಾಡ್ ಡೌನ್ 23,400 ರೂಪೀಸ್ ಇದರಲ್ಲಿ ಎಷ್ಟು ಅಮೌಂಟ್ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಹಾಕ್ಬೇಕು ಗೊತ್ತಿಲ್ಲ ಆದ್ರೆ ರೂಲ್ ನಂಬರ್ ಏನ್ ಹೇಳುತ್ತೆ ವರ್ಕ್ ಸರ್ಟಿಫೈಡ್ ಏನಾದ್ರು 50% ಗಿಂತಲೂ ಜಾಸ್ತಿ ಅಥವಾ ಈಕ್ವಲ್ ಆಗಿತ್ತು 90% ಗಿಂತಲೂ ಕಡಿಮೆ ಇದ್ರೆ ಕಾಂಟ್ರಾಕ್ಟ್ ಪ್ರೈಸ್ ಅಲ್ಲಿ ಅಂದ್ರೆ ನೀವು ಕಾಂಟ್ರಾಕ್ಟ್ ಪ್ರೈಸ್ ಅಲ್ಲಿ ಏನಾದ್ರು 50% ಅಥವಾ ಅದಕ್ಕಿಂತಲೂ ಜಾಸ್ತಿ ಕಂಪ್ಲೀಟ್ ಮಾಡಿದ್ರೆ 2/3 ನೋಷನಲ್ ಪ್ರಾಫಿಟ್ ನಾ ಎಲ್ಲಿಗೆ ಹಾಕ್ಬೇಕು ಅಂತ ಹೇಳಿದ್ನಿ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಹಾಕ್ಬೇಕು ಈಗ 2/3 ಪ್ರಾಫಿಟ್ 23,400 ಇಂಟು 2/3 ಇಂಟು 80/100 ಕರೆಕ್ಟಾ 100 ರೂಪಾಯಿ ಕೆಲಸ ಕಂಪ್ಲೀಟ್ ಆಗಿದ್ರೆ 80 ರೂಪಾಯಿ ಕ್ಯಾಶ್ ಕೊಡೋದು ಕರೆಕ್ಟಾ ಇನ್ನ ಉಳಿದಿದ್ದನ್ನೆಲ್ಲ ಹಾಕ್ತೀವಿ ಅಂದ್ರೆ ರಿಸರ್ವ್ ಗೆ ಹಾಕ್ತೀವಿ ಅಲ್ಲಿಗೆ ಟೋಟಲ್ 23,400 ಆಯ್ತು ಎಷ್ಟು ಹೇಳಿ 480 ಇನ್ನು ಉಳಿದಿದ್ದೆಲ್ಲ ಹಾಕ್ತೀವಿ 10,920 ರುಪೀಸ್ ಅಷ್ಟು ರಿಸರ್ವ್ ಗೆ ಹಾಕ್ತೀವಿ ಇದು 6 ಮಾರ್ಕ್ ಕ್ವಶನ್ ಇದೇ ತರದ ಸೇಮ್ ಕ್ವಶನ್ ಅನ್ಸುತ್ತೆ ಯಾವ್ದೋ ಇಯರ್ ಅಲ್ಲಿ ಕೇಳಿದಾನೆ ಓಕೆನಾ ಇಲ್ಲಿ ಪರವಾಗಿಲ್ಲ ಇನ್ನೊಂದ್ಸರಿ ಕರೆಕ್ಟ್ ತಪ್ಪೇನಿಲ್ಲ ಅರ್ಥ ಆಯ್ತಾ ಇದು